नमस्कार न्यूज़ अलर्ट के स्वागत नान निम्म प्रधान तांत्रिक वासुदेवन इवत्तिन विशेषवादंत संचिके अंतंद्रे निम्म मनेगे दारिद्र्यतन हेच्चागुदक्के नीवे कारणकर्तरागतीरा ई दारिद्र्यतन हेच्चादागले मनुष्य मानसिकवागि नोंदु नरळि मानसिक ओत्तडक्कोळगागतक्कंतद्दु ಏನು ನಿಮ್ಮ ಮನೆಗೆ ನೀವೇ ದರಿದ್ರವನ್ನು ತಂದುಕೊಳ್ಳತಕ್ಕಂಥದ್ದು ಯಾವ ರೀತಿ ಯಾವ ವಿಚಾರ ಅಂತಂದರೆ ಸೂಕ್ಷ್ಮವಾಗಿ ಕೆಲವು ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತೇನೆ ಇಂಥದ್ರಲ್ಲಿ ನೀವು ಮುಳುಗಡೆ ಆಗಿದರೆ ದಯವಿಟ್ಟು ಅದನ್ನು ಸರಿ ಮಾಡಿಕೊಳ್ಳಿ ಖಂಡಿತ ಸರಿ ಮಾಡಿಕೊಂಡ್ರೆ ಇದರಿಂದ ಬಹಳ ದೊಡ್ಡ ಪ್ರಯೋಜನ ಇದೆ ನಿಮಗೆ ಏನು ಆ ಪ್ರಯೋಜನಗಳು ಏನು ಆ ಬದಲಾವಣೆಗಳು ಎಂಬತಕ್ಕಂಥದ್ದು ಹೇಳ್ತೇನೆ ಮನೆಗೆ ಬಹಳ ಮುಖ್ಯವಾಗಿ ಪುರುಷ आधार खंब आगताने आतन मनोभाव ज्ञान व्यवहार कड़े बिंदी आत बेगे होरट्रे बरतक संजे आतन व्यवहार मने विचार केस कार्य बे इवन जीवन इदेबंत गृहिणी मन गृहिणी आके ಎಷ್ಟು ಶಾಂತ ಸ್ವರೂಪದಲ್ಲಿ ಪಾರ್ವತಿ ಸ್ವರೂಪದಲ್ಲಿ ಇರ್ತಾಳೆ ಖಂಡಿತ ಪುರುಷನಿಗೂ ಅಷ್ಟೇ ಶ್ರೇಯಸ್ ಹೆಚ್ಚಾಗುತ್ತೆ ಅಭಿವೃದ್ಧಿ ಹೆಚ್ಚಾಗುತ್ತೆ ಲಕ್ಷ್ಮಿ ಮನೆಗೆ ಆಕರ್ಷಿತಳಾಗ್ತಾಳೆ ಇಲ್ಲಿ ಹೆಂಡತಿಯೇ ದುರ್ಗೆ ಆಕೃತಿಯಲ್ಲಿ ಹೋದಾಗ ಆ ಮನೆಗೆ ದರಿದ್ರ ಕಟ್ಟಿಟ್ಟ ಬುತ್ತಿ ಹೆಣ್ಣು ಮಕ್ಕಳು ಸೂರ್ಯ ಉದಯದ ಮುಂಚಿತವಾಗಿ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ 10 ನಿಮಿಷ ದೇವಿಯನ್ನು ಪೂಜೆ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ದರಿದ್ರ ದೂರ ಆಗುತ್ತೆ ಆದರೆ ಇಲ್ಲಿ ಏನಾಗ್ತಾ ಇದೆ ಇಷ್ಟ ಬಂದಾಗ ಎದ್ದು ಮನೆಯೊಳಗಡೆ ಬೆಳಗ್ಗೆ ಎದ್ದ ತಕ್ಷಣ ಆ ವಸ್ತುಗಳಿಲ್ಲ ಈ ವಸ್ತು ಇಲ್ಲ ಆಹಾರ ಇಲ್ಲ ಧನಧಾನ್ಯಗಳಿಲ್ಲ ಅಂತ ಹೇಳಿ ಗಂಡನೊಟ್ಟಿಗೆ ಕಿರಿಕಿರಿ ಮನಸ್ತಾಪ ಗೊಂದಲಗಳಲ್ಲಿ ಮುಳುಗಿಬಿಟ್ಟಿರ್ತಾರೆ ಯಾವಾಗ ನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ನೀವು ದರಿದ್ರವನ್ನು ಪ್ರಾರಂಭಿಸುತ್ತೀರ ಗಲಾಟೆ ಮಾಡಲಿಕ್ಕೆ ಕಿರಿಕಿರಿ ಮಾಡ್ಕೊಳ್ಳೋದಕ್ಕೆ ಆಗ ನಿಮ್ಮಲ್ಲಿ ಆ ಅರಿಷ್ಟತನ ಹಾಗೂ ದಾರಿದ್ರ್ಯತನ ಮುಖದಲ್ಲಿ ನಿಮ್ಮ ನಾಲಿಗೆಯಲ್ಲಿ ನಿಮ್ಮ ಕೋಪದ ಕಣ್ಣುಗಳ ಆಕೃತಿಯಲ್ಲಿ ಇವು ಉದ್ಭವವಾಗಿ ಬರುತ್ತೆ ಒಂದು ದಿನಕ್ಕೆ ಟಾಪಿಕ್ ಮುಗಿಯೋದಿಲ್ಲ ನಿಮಗೆ ಅನ್ಸುತ್ತೆ ಹೀಗೆ ನಾನು ಮಾತಾಡಬೇಕು ಹೀಗೆ ಇರಬೇಕು ಹೀಗೆ ನನ್ನ ವರ್ಚಸ್ ತೋರಿಸಬೇಕು ಕೋಪ ಆವೇಶದಲ್ಲಿ ಮುಳುಗಡೆ ಆಗಬೇಕು ಅಂತ ತಾಯಂದ್ರ ಖಂಡಿತವಾಗಿಯೂ ನಿಮ್ಮ ಮನೆಗೆ ನೀವೇ ದರಿದ್ರರಾಗಿ ಹೋಗ್ತೀರಾ ಇದಾಗ್ತಿದ್ದ ಹಾಗೆ ಮತ್ತೆ ದೇವರ ಮನೆಯಲ್ಲಿ ಪೂಜೆ ಕೂತ್ಕೊಳ್ಳುತ್ತೀರಾ ಪೂಜೆ ಕೂತ್ಕೊಂಡಾಗ ಕೆಂಪು ವಸ್ತ್ರಗಳನ್ನು ಹಾಕಬೇಡಿ ಕೆಂಪು ಸೀರೆಗಳನ್ನು ಹಾಕಿಕೊಂಡು ನೀವು ಪೂಜೆ ಮಾಡಲಿಕ್ಕೆ ಹೋಗಬೇಡಿ ದೇವಿಗೆ ಕೆಂಪು ಹೂವನ್ನು ಇಟ್ಟು ಪೂಜೆ ಮಾಡಬೇಡಿ 12 ಗಂಟೆ ಮೇಲೆ ಪೂಜೆಗೆ ಕೂರಬೇಡಿ ಇದರಿಂದ ದರಿದ್ರತನ ಹೆಚ್ಚಾಗುತ್ತೆ ಮನೆಯಲ್ಲಿ ಏನು ಗಂಡ ಹೆಂಡತಿಲಿ ಕಿರಿಕಿರಿ ಮನಸ್ತಾಪ ಗೊಂದಲಗಳು ಉದ್ಭವ ಆಗಿಬಿಡುತ್ತೆ ದಯವಿಟ್ಟು ಇದನ್ನು ಮಾಡ್ಕೋಬೇಡಿ ಇದಾದ ಮೇಲೆ ಎಷ್ಟೋ ಜನಕ್ಕೆ ಕೆಲವೊಂದು ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ ರಾತ್ರಿ ವೇಳೆ ಊಟ ಮಾಡತಕ್ಕಂತ ಸಮಯದಲ್ಲಿ ಪ್ರಯೋಜನಕ್ಕೆ ಬಾರದೇ ಇರತಕ್ಕಂತ ವಿಷಯಗಳನ್ನು ಯೋಚನೆ ಮಾಡಿಕೊಂಡು ತಟ್ಟೆ ಮೇಲೆ ಕಣ್ಣೀರು ಹಾಕ್ತಾರೆ ಎರಡನೇದು ಹೆಣ್ಣು ಮಕ್ಕಳು ಆ ತಟ್ಟೆ ನೆಲದ ಮೇಲೆ ಇಟ್ಟು ಊಟ ಮಾಡೋದಿಲ್ಲ ಆ ತಟ್ಟೆಯನ್ನ ತೊಡೆ ಮೇಲೆ ಇಟ್ಕೊಂಡು ಊಟ ಮಾಡ್ತಾರೆ ಎಂಥ ಕರ್ಮರಿ ನಿಮಗೆ ಗೊತ್ತಾ ರೋಗಪೀಡಿತರು ದೀನದಟ್ಟ ದರಿದ್ರರು ತೊಡೆ ಮೇಲೆ ಇಟ್ಟು ಊಟ ಮಾಡತಕ್ಕಂತ ತಟ್ಟೆನ ಭೌಷಣವಾಗಿ ನೆಲದ ಮೇಲೆ ಇಟ್ಟು ಊಟ ಮಾಡಿ ಶ್ರೇಷ್ಠತೆ ಇರುತ್ತೆ ನಿಮ್ಮಲ್ಲಿ ದುರ್ಗೆಯ ಸ್ವರೂಪ ಇದೆ ಪಾರ್ವತಿ ಸ್ವರೂಪ ಇದೆ ಲಕ್ಷ್ಮಿಯು ಸ್ವರೂಪ ಇದೆ ಇದು ಮೂರನ್ನು ಪರಿವರ್ತನೆ ಮಾಡಿಕೊಳ್ಳತಕ್ಕಂತ ಶಕ್ತಿ ನಿಮ್ಮಲ್ಲಿದೆ ನೀವು ಯಾವುದಾದರೂ ಆಯ್ಕೆ ಮಾಡ್ಕೊಳ್ಳಿ ಸುಖ ಸಂತೋಷ ನೆಮ್ಮದಿಯಿಂದ ಇರೋದಕ್ಕೆ ಪಾರ್ವತಿಯನ್ನ ಲಕ್ಷ್ಮಿ ನಾಯಕ ಮಾಡ್ಕೊಳ್ಳಿ ದುರ್ಗೆನಲ್ಲ ಇದರಿಂದ ಮಾನಸಿಕ ಒತ್ತಡಕ್ಕೊಳಗಾಗ್ತಿರಾ ಇನ್ನೊಂದು ನೀವು ತಪ್ಪು ಮಾಡ್ತಿದ್ದೀರಿ ದೇವಿಗೆ ತುಪ್ಪದ ದೀಪ ಹಚ್ಚೋದ್ರಿಂದ ಮಾನಸಿಕ ಖಿನ್ನತೆಗೊಳಗಾಗ್ತಿರಾ ಯಾಕೆ ಗೊತ್ತಾ ನಿಮ್ಮ ಮನೆಯ ಲಕ್ಷ್ಮಿಯನ್ನ ನೀವೇ ಸುಡತಾ ಇದ್ದೀರಾ ಅಂತ ಅರ್ಥ ತುಪ್ಪ ಲಕ್ಷ್ಮಿಯ ಸ್ವರೂಪ ಕೆಲವರು ಈ ತುಪ್ಪ ಮತ್ತೆ ಬೆಳ್ಳಿಯ ದೀಪ ಈ ಎರಡನ್ನು ಸಹ ಹಚ್ಚುತ್ತಾರೆ ತುಪ್ಪ ಲಕ್ಷ್ಮಿ ಆದರೆ ಬೆಳ್ಳಿ ಚಂದ್ರ ಚಂದ್ರ ಮನೋಕಾರಕ ಮಾತೃಕಾರಕ
ಹಾಗಾಗಿ ತುಪ್ಪ ಲಕ್ಷ್ಮಿಗೆ ಸಂಬಂಧಪಟ್ಟದ್ದು. ಒಂದು ಕಡೆ ನಿಮ್ಮ ಮನಸ್ಸನ್ನ ನೀವು ಸುಟ್ಟುಕೊಳ್ಳುತ್ತಿದ್ದೀರಾ, ಒಂದು ಕಡೆ ನಿಮ್ಮ ಮನೆಯ ನಿಮ್ಮ ಮನೆಯ ನೆಮ್ಮದಿ ಶಾಂತಿ ಐಶ್ವರ್ಯನ್ನು ಸುಡ್ತಾ ಇದ್ದೀರಿ. ದಯವಿಟ್ಟು ಇಂತ ತಪ್ಪುಗಳನ್ನು ಮಾಡಬೇಡಿ. ಇದರಿಂದ ನೀವು ವಿಮುಕ್ತಿಯಾಗಿ ಬದಲಾವಣೆಯಾಗಿ ಹೆಣ್ಣಲ್ಲಿ ಎಲ್ಲವನ್ನು ಜಯಿಸುವಂತ ಶಕ್ತಿ ಇದೆ. ಆ ಭಗವಂತ ನಿಮ್ಮಲ್ಲಿ ಅದ್ಭುತವಾದಂತ ಒಂದು ಶಕ್ತಿ ಕೊಟ್ಟಿದ್ದಾನೆ. ಪರಿವರ್ತನೆ ಹಾದಿ ನಿಮ್ಮ ಕೈಯಲ್ಲೇ ಇದೆ. ಕೆಲವೊಂದು ಇಂತ ತಪ್ಪುಗಳನ್ನು ನಿಮ್ಮ ಮನೆಯಲ್ಲಿ ಮಾಡ್ಕೋಬೇಡಿ. ದಯವಿಟ್ಟು ಮಾಡ್ತಿದ್ರೆ ಸರಿ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ನಮಸ್ಕಾರ.